ಇದೀಗ ನಾಗರಬಾವಿ ವಾರ್ಡ್ನಲ್ಲಿ ಬೂತ್ ಮಟ್ಟದ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನೇನು ಮುಂದಿನ ದಿನಗಳಲ್ಲಿ ಚುನಾವಣೆ ಬರೋ ನಿಟ್ಟಿನಲ್ಲಿರೋದ್ರಿಂದ ಕಾರ್ಪೊರೇಷನ್ ಎಲೆಕ್ಷನ್ ಎಲ್ಲ ಬರೋದ್ರ ಇದರಲ್ಲಿಂದ ಇವತ್ತು ಮೊದಲನೇದಾಗಿ ವಾರ್ಡ್ ಮಟ್ಟದಲ್ಲಿ ಮೀಟಿಂಗ್ ಎಲ್ಲ ಕಾರ್ಯಕರ್ತರು ಇವತ್ತು ಬಂದು ನೆರೆದಿದ್ದಾರೆ. ಎಲ್ಲ ತುಂಬ ಪ್ರೋತ್ಸಾಹ ತೋರಿಸಿದ್ರು. ಎಲ್ಲ ಥರ ನಾವು ಅವ್ರಿಗೆ ಇನ್ಮೇಲೆ ಎಲ್ಲ ಥರ ಏನೇ ಕುಂದು ಕೊಡ್ತಾ ಇದ್ರು ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ನಾವು ಇಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಆಸೆ ಇರೋದ್ರಿಂದ ಹೇಳಿದ್ದೀವಿ ಎಲ್ಲರಿಗೂ, ಆಕಾಂಕ್ಷಿ ಇರೋದ್ರಿಂದ ಕ್ಯಾಟಗರಿ ಏನು ಬರುತ್ತೆ ನೋಡೋಣ, ದೇವ್ರು ಏನು ಮಾಡ್ತಾನೆ ಅಂತ ಯಾವ ಥರ ಅಂತ ಎಲ್ಲದಕ್ಕೂ ರೆಡಿ ಇದ್ದೀವಿ. ನಾವು ಅಂತೂ ಜನಕ್ಕೆ ಸರ್ವಿಸ್ ಮಾಡೋಕ್ಕೂ ರೆಡಿ ಇದ್ದೀವಿ, ಏನು ಇಲ್ಲ ಪಾರ್ಟಿಗೋಸ್ಕರ ದುಡಿಯೋಕ್ಕೂ ರೆಡಿ ಇದ್ದೀವಿ ಅಷ್ಟೇ. ಆ ಥರ ದೇವೇಗೌಡರು ಕುಮಾರಣ್ಣ ಮಾಡಿರೋ ಸಾಧನೆನ ಇನ್ಮೇಲೆ ಮನೆ ಮನೆಗೆ ತಲುಪಿಸ್ತೀವಿ ನಾವು. ಇನ್ಮೇಲೆ ಕರಪತ್ರಗಳ ಮುಖಾಂತರ ಎಲ್ಲ ಥರ ಇನ್ಮೇಲೆ ತಲುಪಿಸಿ ನಾವು ಇನ್ಮೇಲೆ ಪ್ರಚಾರ ಮಾಡ್ತೀವಿ. ಪ್ರೀತಿ ವಿಶ್ವಾಸಕ್ಕೆ ಮತ್ತೊಂದು ಹೆಸರೇ ನಮ್ಮ ಯೋಗೇಶು, ನಾಗರಭಾವಿ ಯೋಗೇಶು. ಪಕ್ಷದ ಬಗ್ಗೆ ಸದಾ ಕಾಳಜಿ ಉಳ್ಳವರಾಗಿರ್ತಾರೆ. ದೇವೇಗೌಡರು ಕುಮಾರಣ್ಣ ಅವರಿಗೆ ಅತಿ ಹತ್ರದಿಂದ ಭೇಟಿ ಮಾಡ್ತಕ್ಕಂಥ ಕೆಪಾಸಿಟಿ ಅವ್ರಿಗಿದೆ. ದೇವೇಗೌಡರು ಕುಮಾರಣ್ಣ ಯೋಗೇಶ್ ಕಂಡ್ರೆ ಪಾಪ ಯೋಗೇಶ್ ಏನು ಕೆಲಸ ಏನು ಅಂತ ಕೇಳೋ ಪರಿಸ್ಥಿತಿಯಲ್ಲಿ ಯೋಗೇಶು ಬೆಳ್ಕೊಂಡಿದ್ದಾರೆ. ಪಾಪ ಇಲ್ಲಿನ ಬಡ ಜನರಿಗೆ ಆರೋಗ್ಯದ ಎಲ್ತ್ ಸಲುವಾಗಿ ಅನೇಕ ಚೆಕ್ಗಳನ್ನು ಕೊಡಿಸಿದ್ದಾರೆ. ಅದೇ ಮುಖವಾಗಿ ಸಮಾಜಮುಖಿಯಾಗಿ ವಾರ್ಡಿನ ಯಾವುದೇ ಸಮಸ್ಯೆಗಳನ್ನು ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮುಂದಿನ ಚುನಾವಣೆಯಲ್ಲಿ JDS ಇದು ಮೊದಲು ಭದ್ರಕೋಟೆ ಆಗಿತ್ತು, ಈಗ ಮುಂದಿನ ಎಲ್ಲ ಬುದ್ಧಿಜೀವಿಗಳು ಹೇಳ್ತಾರೆ ಇಲ್ಲಪ್ಪ ಈ ಸಲ ನಮ್ಮ ವಾರ್ಡ್ ಎಲ್ಲರಿಗೂ ಕೊಟ್ಟಾಯಿತು. ಯೋಗೇಶ ಪಾಪ ಯುವಕ ಎಲ್ಲ ಕಡೆ ಓಡಾಡ್ತು, ಎಲ್ಲ ಜನರಲ್ಲಿ ಸಂಪರ್ಕ ಇಟ್ಕೊಂಡಿದ್ದಾರೆ, ಸಂಘಟನೆ ವ್ಯಕ್ತಿ. ಹಾಗಾಗಿ ಈ ಸಲ ನಾವು ಯೋಗೇಶ್ ಅವ್ರನ್ನೇ ಆಯ್ಕೆ ಮಾಡ್ತೀವಿ ಅಂತ ಊರಿನ ಪ್ರಮುಖರು 10 ಬುದ್ಧಿಜೀವಿಗಳು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಜೈ ಗಳಿಸ್ತೀವಿ ಯೋಗೇಶ್ ಅವರು ಈ ವಾರ್ಡ್ ಅಂತೇಳಿ ನಾನು ಹೇಳೋಕೆ ಬಯಸ್ತಾ ಇದ್ದೀನಿ ಸರ್. ಇವತ್ತು ನಮ್ಮ ನಾಗರಭಾವಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ನಾಗರಭಾವಿ ವಾರ್ಡ್ನ ಇವತ್ತು ನಮ್ಮ ಪ್ರಮುಖರ ಒಂದು ಸಭೆ ಮಾಡ್ತಾ ಇದ್ದೇವೆ. ಇವತ್ತವರೆಗೂ ಇಲ್ಲಿವರೆಗೂ ಕೂಡ ಈ ರಾಷ್ಟ್ರೀಯ ಪಕ್ಷಗಳು ಆದಂಥವರು ಗೋವಿಂದರಾಜನಗರದಲ್ಲಿ JDS ಇಲ್ಲ ಅದಿಲ್ಲ ಇದಿಲ್ಲ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ಕೂಡ ಈಗ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಂದ ಎಲ್ಲರಿಗೂ ಕೂಡ ಎಲ್ಲ ಒಂದು ಕಡೆ ಭಯ ಬಂದಿದೆ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಕ್ಕೆಂದರೆ ಇವತ್ತು ನಾವು ಮಾಡಿರೋದು ಒಂದು ಸಣ್ಣ ಒಂದು ಸಾಮಾನ್ಯ ಒಂದು ಸಣ್ಣ ಸ್ಯಾಂಪಲ್ ಇದು. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಇದು ಒಂದು 10 ಪಟ್ಟ ಆಗುತ್ತೆ, 100 ಪಟ್ಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ಯಾರಾದರೂ ಒಳ್ಳೆ ನಮ್ಮ ಅಭ್ಯರ್ಥಿ ನಮ್ಮ ಪ್ರಕಾಶನ ನಿಂತ್ಕೊಂಡ್ರೆ ಅದು ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾಗರಭಾವಿ ವಾರ್ಡ್ ಅಧ್ಯಕ್ಷರಾದ ಯೋಗೀಶ್ ಅವರು ತುಂಬ ಒಳ್ಳೆ ವ್ಯಕ್ತಿ, ಆದರ್ಶ ವ್ಯಕ್ತಿ. ಅವರು ಜನನಾಯಕ, ಜನಸೇವೆಯಲ್ಲಿ ನಿರಂತರವಾಗಿ ಕೆಲಸ ಮಾಡೋವಂಥವ್ರು. ಪಕ್ಷದಲ್ಲಿ ಹಾಗೆ ಬೆಳೆದು ಅವರು ಯಾವಾಗಲೂ ಕೆಲಸ ಮಾಡೋದರಲ್ಲಿ ಅವರು ನಿರತರಾಗಿರ್ತಾರೆ. ಅದೇ ಥರ ಅವರು ಅಭ್ಯರ್ಥಿ ಆಗಿದ್ದರೆ ನಮಗೂ ಸಂತೋಷ, ಮತ್ತು ನಮ್ಮೆಲ್ಲರೂ ಬೆಂಬಲ ಅವ್ರಿಗಿದೆ. ಜೈ JDS. ಕುಮಾರಣ್ಣ ಯೋಗೇಶ್ ಅವ್ರನ್ನ ನೋಡಿದ್ರೆ ಸಾಕು ಭಾರತ ಯುವ ಲೀಡರ್ ಅಂತ ಕರೀತಾರೆ. ಹಾಗೆ ಅವರು ಮುಖ್ಯಮಂತ್ರಿ ಆದಾಗಲೂ ಸಹ ಕುಮಾರಣ್ಣನ ನೇರವಾಗಿ ಗೃಹ ಕಚೇರಿ ಮತ್ತು ಮನೆಗಳಿಗೆ ಹೋಗಿ ಅವ್ರು ಯಾವುದೇ ಯೋಜನೆಗಳು ಸಹ ಈ ಭಾಗಕ್ಕೆ ಬೇಕು ಅಂತಂದರೆ ಕೊಡಿಸೋದ್ರಲ್ಲಿ ಅವ್ರಿಗೆ ಶಕ್ತಿ ಇದೆ. ನಾನೆಲ್ಲ ಈ ಒಂದು ನಾಗರಭಾವಿ ವಾರ್ಡ್ನ ಜನತೆ ನಮ್ಮ ಪ್ರಭುಗಳು, ಈ ಪ್ರಭುಗಳು ಯೋಗೇಶ್ವರಣ್ಣ ಅವರ ಪರವಾಗಿದ್ದು ಯೋಗೇಶ್ವರಣ್ಣನ ಈ ಒಂದು ಬರುವಂಥ BBMP ಎಲೆಕ್ಷನ್ನಲ್ಲಿ ಆಯ್ಕೆ ಮಾಡೋದು ಮುಖಾಂತರವಾಗಿ ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ನೆರವಾಗ್ತಾರೆ ಅಂತ ನಾನಾದರೂ ಭಾವಿಸಿ ನನ್ನ ಈ ಆಶಯವನ್ನು ತಮ್ಮಂದೇ ವ್ಯಕ್ತಪಡಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ JDS. ಬೂತ್ ಮಟ್ಟದಿಂದ ಹಿಡಿದು ಕ್ಷೇತ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ನಗರ ಮಟ್ಟದಲ್ಲಿ ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಈ ಸಂಘಟನೆ ಮುಖಾಂತರ ಬೇರೆ ಪಕ್ಷಗಳಿಗಿಂತ ಕೂಡ ನಾವು ಪ್ರಾದೇಶಿಕ ಪಕ್ಷನೇ ಮೇಲು ಅಂತಕ್ಕಂಥದ್ದು ತೋರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಕುಮಾರಣ್ಣ ಅವ್ರು ನಮಗೇನು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ದೇವೇಗೌಡರು ನಮಗೇನು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ನಮ್ಮ ನಗರಘಟ್ಟದ ಅಧ್ಯಕ್ಷರು ಪ್ರಕಾಶ್ ಅವರು ನಮಗೇನು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಅದರ ಒತ್ತಂತೆ ನಾವು ಹಗಲು ರಾತ್ರಿ ದುಡಿದು ಪಕ್ಷವನ್ನು ಫಸ್ಟ್ ಸದೃಢ ಮಾಡೋದಕ್ಕೆ ನಾವು ಒತ್ತು ಜಾಸ್ತಿ ಕೊಡ್ತಾ ಇದ್ದೀವಿ.